ಕೂದಲೆಳೆಯ ಅಂತರದಲ್ಲಿ ಬೈಕ್ ಸವಾರನ ಪ್ರಾಣ ಉಳಿದಂತಾಗಿರುವಂತಹ ಘಟನೆ ಬೆಂಗಳೂರಿನ ಆಡುಗೋಡಿಯಲ್ಲಿ ನಡೆದಿರುವಂತದ್ದು. ಗಾಳಿಪಟವನ್ನ ಬ್ಯಾನ್ ಮಾಡೋದಕ್ಕೆ ಮನವಿಯನ್ನ ಮಾಡಿಕೊಂಡಿದ್ದಾನೆ ಯುವಕ. ರಕ್ತದ ಮಡುವಿನಲ್ಲಿ ಬಿದ್ದಂತ ಸಂದರ್ಭದಲ್ಲಿ ಯುವಕ ವಿಡಿಯೋವನ್ನ ಮಾಡಿ ಹರಿಬಿಟ್ಟಿದ್ದಾನೆ. ಆ ಮೂಲಕವಾಗಿ ಮನವಿಯನ್ನ ಮಾಡಿಕೊಂಡಿದ್ದಾನೆ. ನಾನು ಇಂದು ಬದುಕಿರೋದೇ ಹೆಚ್ಚು, ನನ್ನ ಕತ್ತು ತುಂಡಾಗಬೇಕಾಗಿತ್ತು, ಆದರೆ ಪ್ರಾಣಾಪಾಯದಿಂದ ಪಾರಾಗಿದ್ದೇನೆ ಅಂತ ತನ್ನ ನೋವನ್ನು ಹೇಳಿಕೊಂಡಿದ್ದಾನೆ ವಿಡಿಯೋ ಮೂಲಕವಾಗಿ. ಕೂದಲೆಳೆಯ ಅಂತರದಲ್ಲಿ ಕತ್ತು ಕುಯಬೇಕಾದಂತ ಗಾಳಿಪಟದ ಸೂತ್ರ ಆತನ ಕತ್ತಿಗೆ ತೀವ್ರವಾದಂತ ಗಾಯವಾಗಿದೆ. ಜೊತೆಗೆ ಆತನ ಬೆರಳು ಕೂಡ ಕಟ್ ಆಗಿರುವಂತ ಘಟನೆ ನಡೆದಿದೆ. ಇದು ಬೆಂಗಳೂರಿನ ಆಡುಗೋಡಿಯಲ್ಲಿ ನಡೆದಿರುವಂತ ದುರ್ಘಟನೆ. ಆ ಮೂಮೆಂಟ್ ಅಲ್ಲಿ ಗೊತ್ತಾಗಿದ್ ಒಂದೇನೆ, ನಾನು ತಕ್ಷಣ ರೆಸ್ಕ್ಯೂ ಮಾಡ್ಕೊಬೇಕು ಅಂತ ನನ್ ಕೈ ಇಟ್ಟು ಹೇಳ್ದೆ. ನಂದು ಎರಡು ಬೆರಳು ಸಹ ಕಟ್ ಆಗೋಕೆ ಪೊಸಿಷನ್ ಅಲ್ಲಿ ಇದೆ. ನಾನು ಗೌರ್ಮೆಂಟ್ ಅಫಿಷಿಯಲ್ಸ್ ಗೆ ಮತ್ತೆ ನಮ್ಮ ನಮ್ಮನ್ನೆಲ್ಲ ಪ್ರತಿನಿಧಿಸುತ್ತಿರುವ ಲೀಡರ್ಸ್ ಗೆ ಕೇಳ್ಕೊಳ್ಳೋದಿಷ್ಟು, ಗಾಳಿಪಟನ ದಯವಿಟ್ಟು ಬ್ಯಾನ್ ಮಾಡಿ. ಪಕ್ಷಿಗಳಿಗಾದ್ರೂ ಇದೇ ಗತಿನೇ ಬರೋದು, ಮನುಷ್ಯರಿಗಾದ್ರೂ ಇದೇ ಗತಿನೇ ಬರೋದು. ನಾನು ಇವತ್ತು ಉಳ್ದಿರದೆ ಹೆಚ್ಚು, ಇಲ್ಲಾಂದ್ರೆ ನನ್ನ ಕತ್ ಪೂರ್ತಿ ಕಟ್ ಆಗಿ ನೀವೆಲ್ಲ ಕತ್ನ ನೋಡ್ಬೇಕಿತ್ತು ಅಂತ ಒಂದು ಪರಿಸ್ಥಿತಿ ಬರ್ತಿತ್ತು. ಚಿಕ್ಕ ಹುಡುಗರು ಯಾರನ್ನ ಇದ್ದಿದ್ರೆ ಅವ್ರ ಗತಿ ಏನಾಗಿರನ. ದಯವಿಟ್ಟು ಗೌರ್ಮೆಂಟ್ ಅಫಿಷಿಯಲ್ಸ್ ಗೆ ವಿನಂತಿ, ಈ ಕೂಡಲೇ ಗಾಳಿಪಟನ ಬ್ಯಾನ್ ಮಾಡಬೇಕಾಗಿ ರಿಕ್ವೆಸ್ಟ್ ಮಾಡ್ಕೊಂತಿದ್ದೀನಿ. ಧನ್ಯವಾದ. ಎಲ್ರಿಗೂ ನಮಸ್ಕಾರ. ಸಾರ್ವಜನಿಕರಲ್ಲಿ ಒಂದು ವಿನಂತಿ, ಇವತ್ತು ನಾನು ಆಡುಗೋಡಿ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಮುಂದ್ಗಡೆಯಿಂದ ನಾನು ಡ್ರೈವ್ ಮಾಡಿಕೊಂಡು ಹೆಲ್ಮೆಟ್ ಹಾಕೊಂಡು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಹೋಗ್ತಿದ್ದೆ. ಆನ್ ದ ವೇ ಇಟ್ಟಿದಂಗೆ ಗಾಳಿಪಟದ ದಾರ ಈ ಕಡೆ ನನ್ನ ಕತ್ತಕ್ಕೆ ಸಿಸಿ ಸಿಗಾಕೊಂಡ್ಬಿಡ್ತು. ಎಷ್ಟು ಜೋರಾಗಿ ಅದು ಕುಯ್ಲಿಕ್ಕೆ ಶುರು ಮಾಡ್ತು ಅಂದ್ರೆ ಇಲ್ಲಿ ನಂದು ಕಂಪ್ಲೀಟ್ ಬ್ಲೀಡಿಂಗ್ ಆಗಕ್ಕೆ ಶುರು ಆಯ್ತು. ನನಗೆ ಆ ಮೂಮೆಂಟ್ ಅಲ್ಲಿ ಗೊತ್ತಾಗಿದ್ ಒಂದೇನೆ, ನಾನು ತಕ್ಷಣ ರೆಸ್ಕ್ಯೂ ಮಾಡ್ಕೊಬೇಕು ಅಂತ ನನ್ನ ಕೈ ಇಟ್ಟು ಹೇಳ್ದೆ. ನಂದು ಎರಡು ಬೆರಳು ಸಹ ಕಟ್ ಆಗೋಕೆ ಪೊಸಿಷನ್ ಅಲ್ಲಿ ಇದೆ. ನಾನು ಗೌರ್ಮೆಂಟ್ ಅಫಿಷಿಯಲ್ಸ್ ಗೆ ಮತ್ತೆ ನಮ್ಮನ್ನೆಲ್ಲ ಪ್ರತಿನಿಧಿಸುತ್ತಿರುವ ಲೀಡರ್ಸ್ ಗೆ ಕೇಳ್ಕೊಳ್ಳೋದಿಷ್ಟು, ಗಾಳಿಪಟನ ದಯವಿಟ್ಟು ಬ್ಯಾನ್ ಮಾಡಿ. ಪಕ್ಷಿಗಳಿಗಾದ್ರೂ ಇದೇ ಗತಿನೇ ಬರೋದು, ಮನುಷ್ಯರಿಗಾದ್ರೂ ಇದೇ ಗತಿನೇ ಬರೋದು. ನಾನು ಇವತ್ತು ಉಳ್ದಿರದೆ ಹೆಚ್ಚು, ಇಲ್ಲಾಂದ್ರೆ ನನ್ನ ಕತ್ ಪೂರ್ತಿ ಕಟ್ ಆಗಿ ನೀವೆಲ್ಲ ಕತ್ನ ನೋಡ್ಬೇಕಿತ್ತು ಅಂತ ಒಂದು ಪರಿಸ್ಥಿತಿ ಬರ್ತಿತ್ತು. ಚಿಕ್ಕ ಹುಡುಗರು ಯಾರನ್ನ